ಮುದ್ದುರಾಮನ ಒಲವು 8ನೆಯ ಅವತಾರ. ಈ ಪುಸ್ತಕವನ್ನು ನಾವು ಅಧ್ಯಯನ ಮಾಡ್ತಾ ಇದ್ದೇವೆ. 4ನೆಯ ಪ್ರಕರಣ. ಶಿರೋನಾಮೆ ನೆನಪು ದಿಟ ಸಂಗಾತಿ. ನೆನಪು ದಿಟ ಸಂಗಾತಿ. ಕೇವಲ 45 ಚೌಪದಿಗಳಿವೆ ಅಲ್ಲಿ. ಕೇವಲ 45 ಚೌಪದಿಗಳಿವೆ. ಮನುಷ್ಯನ ಬದುಕಿನಲ್ಲಿ ನೆನಪು ಎಷ್ಟು ಮಹತ್ವದ್ದು ಎಂಬುದನ್ನು ಇಲ್ಲೇ ನಿರೂಪಿಸಿದ್ದಾರೆ ಶ್ರೀ ಶಿವಪ್ಪನವರು. ಈ ನೆನಪು ಎಂಬುವ ಶಬ್ದ ಏನಿದೆಯಲ್ಲ, ಇದು ದೇಶಿ ಶಬ್ದ. ನೆನಪು ಇದು ನೆನೆ ಅಂದರೆ ಅದು ದೇಶೀಯ ಶಬ್ದ. ಕ್ರಿಯಾಪದದಿಂದ ಬಂದದ. ಜ್ಞಾಪಿಸಿಕೊಳ್ಳು, ಸ್ಮರಿಸು, ವಿಚಾರಿಸು, ಆಲೋಚಿಸು, ಚಿಂತಿಸು, ಧ್ಯಾನಿಸು, ತಿಳಿ, ಗ್ರಹಿಸು, ಸಂಕಲ್ಪಿಸು, ಮನಸ್ಥಿತಿಗೆ ತಂದುಕೊಳ್ಳು, ಗಮನಿಸು, ಕಲ್ಪಿಸು, ಭಾವಿಸು, ಊಹಿಸು, ಬಯಸು, ಇಚ್ಛಿಸು, ಒದ್ದೆಯಾಗು, ತೊಯಿಸು, ನೀರನ್ನು ಹೀರಿ ಮೃದು ಮಾಡು. ಇವು ನೆನೆ ಕ್ರಿಯಾಪದಕ್ಕೆ ಅರ್ಥ. ನೆನಪು ಇದಕ್ಕೇನಪ್ಪ? ನೆನಕೆ, ಜ್ಞಾಪಕ, ಗುರುತು. ಅಂದರೆ ಅವೆಲ್ಲರೂ ಅರ್ಥ ಮಾಡ್ಕೊಳ್ಳಿಕ್ಕೆ ಬೇಕಾಗ್ತದಂತ ನಾನು ಎಲ್ಲ ಹೇಳಿ. ದಿಟ ಅಂದರೆ ಸತ್ಯ. ಸಂಗಾತಿ ಅಂದ್ರೇನು? ಸಂಗಾತಿಯನ್ನು ಜೊತೆಗಾರ, ಒಡನಾಡಿ, ಗೆಳತಿ, ಹೆಂಡತಿ, ಹೀಗೆಲ್ಲ ಅರ್ಥವನ್ನು ಮಾಡಬಹುದು. ಈ ಚೌಪದಿಗಳಲ್ಲಿ 45 ಚೌಪದಿಗಳಲ್ಲಿ ಬಹುಶಃ ಶಿವಪ್ಪನವರು ಒಂದು ವಿಸ್ಮಯಕಾರಿ ಅಂಶ ಏನಪ್ಪ ಅಂದರೆ, ನಮ್ಮ ಜೀವನದೊಳಗೆ ಈ ನೆನಪುಗಳ ಪಾತ್ರ ಎಷ್ಟು ದೊಡ್ಡದಿದೆ ಅಂತ ಹೇಳ್ಕೋತಾ ಬರೆದಿಟ್ಟಿದ್ದಾರೇನೋ ನಿಜ. ಆದರೆ ಈ ನೆನಪು ಅನ್ನೋದು ಭಾಳ ಅವಶ್ಯವಾದಂಥ ವಸ್ತು. ಪ್ರತಿ ಜೀವಿಗೆ, ಪ್ರತಿ ಮನುಷ್ಯನಿಗೆ, ಮನೆಯ ವ್ಯವಹಾರಗಳಲ್ಲಿ, ವ್ಯಾಪಾರಸ್ಥರಿಗೆ, ವಿದ್ಯಾರ್ಥಿಗಳಿಗೆ, ಗೃಹಸ್ಥರಿಗೆ, ಗಾಡಿ ಹೊಡೆಯೋರಿಗೆ, ಕಾರ್ ಹೊಡೆಯೋರಿಗೆ, ಟ್ರಕ್ಕು, ಪ್ಲೇನು ಹೊಡೆಯೋ ಎಲ್ಲರಿಗೂ ಭಾಳ ಮಹತ್ವ. ಆ ಕೆಲವು ಸಂಗತಿಗಳ ಬಗ್ಗೆ ಅವರು ಗೋಜುಗೊಟ್ಟಿಲ್ಲ. ಓನ್ಲಿ ಕೇವಲ ನಮ್ಮ ಹಿಂದೆ ನಮ್ಮ ಒಬ್ಬ ವಯಸ್ಕರಿಗೆ ಅಂದರೆ ವೃದ್ಧರಿಗೆ ಅಂತ ತಿಳ್ಕೊಡ್ರಿ, ಹಿಂದೆ ಆ ನೆನಪುಗಳ ಬಗ್ಗೆ ಒಂದು ವಿಶೇಷವಾದ ಮಮತೆಯನ್ನಿಟ್ಟು ಇಲ್ಲಿ ಆ ಚೌಪದಿಗಳಿವೆ. ಅದ್ಭುತವಾದಂಥವು ಇವು. ದಿನನಿತ್ಯದ ಬದುಕಿನಲ್ಲಿ ನೆನಪು ಒಂದು ಮಾನಸಿಕವಾದಂಥ ಭಾವನೆ. ಇವತ್ತು ನನಗೆ ಏನಾದರೂ ಒಂದು ನೆನಪಾಗಲಿಲ್ಲ ಅಂದರೆ ಎಷ್ಟೋ ವ್ಯಥೆ ಪಡ್ತೇವಲ್ಲ, ನನಗೆ ನೆನಪಾಗವಲ್ದಪ್ಪ ಅಂತ ಹೇಳ್ತೇವೆ, ಹೌದಲ್ಲ? ಹಂಗೆ ನೆನಪು ಒಂದು ಅತ್ಯಂತ ಅವಶ್ಯವಾದ ಮಾನಸಿಕ ಪ್ರಜ್ಞೆ ಅಂತಲೂ ನಾವು ಅನ್ಬೋದು. ಇರಲಿ, ನಾನು ವಾಚನವನ್ನು ಪ್ರಾರಂಭ ಮಾಡ್ತೇನೆ. ಯಾವುದೋ ನೆನಪೊಂದು ಚಿತ್ರಮಾಲೆಯ ರಚಿಸಿ ಚಿಮ್ಮುವುದು ಸಂತಸದ ರಸಚಿಲುಮೆಯಂತೆ, ಸವಿ ನೆನಪ ನಿಮ್ಮಡಿಸಿ ಬಾಳ ಮುದನೂರ್ಮಡಿಯೋ, ನೆನಪುದಿಟ ಸಂಗಾತಿ ಮುದ್ದುರಮ. ಮುದ್ರೆಯತ್ತುತ ಮನದಿ ಮೂಡಿತೆಂದರೆ ಒಮ್ಮೆ, ಮಾಸದೋ ಈ ನೆನಪು ಯಾವ ಕಾರಣಕ್ಕೆ, ಎಲ್ಲ ಬದಲಾದಾಗ ನೆನಪು ಉಳಿಯುವುದು ಅಂತೆ, ನೆನಪು ಅಳಿಯದ ವಸ್ತು ಮುದ್ದುರಮ. ಎಂತೋ ನೀ ಕಂಡದ್ದು, ಒಮ್ಮೆ ನೀ ಕೇಳಿದ್ದು, ನಿಂತಿಹುದೆ ಅಚ್ಚೊತ್ತಿ ಮನದ ಪಟದಲ್ಲಿ, ಅದೇ ಸೂಕ್ತ ಗಳಿಗೆಯಲ್ಲಿ ಪಲ್ಲವಿಸಿ ನಲಿಯುವುದು, ನೆನಪೊಂದು ವಿಸ್ಮಯವೋ ಮುದ್ದುರಮ. ಹಳೆ ನೆನಪು ದೂರಾಗಿ ಹೊಸದೊಂದು ಒಳಬಂದು, ನಿತ್ಯ ಯಾತ್ರೆಯ ನೆನಪು ಕಾಲದುರುಳಿನಲಿ. ಓಹೋ, ಅವರವರ ನೆನಪಿನಲ್ಲಿ ಇದೆ ಅವರ ನಿಜ ಲೋಕ. ಓಹೋ, ಸವಿ ನೆನಪೆ ಚೈತ್ರ ಸಿರಿ ಮುದ್ದುರಮ. ಸವಿ ನೆನಪೆ ಚೈತ್ರ ಸಿರಿ ಮುದ್ದುರಮ. ನೀ ನೆನೆವ ಈ ಕ್ಷಣದಿ ಇದೆ ನಾಕ, ಇದೆ ನರಕ. ನವಲೋಕ ನಿರ್ಮಾಣ ನೆನಪಿನಲೆಯಿಂದ, ಭಾವಸಾಮೀಪ್ಯದಲ್ಲಿ ಇದೆ ಪ್ರೀತಿ ಸೌಗಂಧ, ನೆನಹು ಮತಿಗನ್ನಡಿಯೋ ಮುದ್ದುರಮ.
ನಿನಗಿಷ್ಟವಾದುದ ಕೇಳುವುದು ನಿನಗಿಷ್ಟವಾಗುವುದದ ನಿನಗಿಷ್ಟ ಯಾವುದಿಲ್ಲ ಅದನ್ನು ಕೇಳುವುದು ಅನಿವಾರ್ಯ. ಅದ ಕೇಳಿ ಮೆದು ಮನವ ಕಲಕದಿರು ನೀನು, ಮರೆಯುವುದ ಕಲಿತವನೇ ಜಾಣ ಈ ಲೋಕದಲ್ಲಿ. ಓಹೋ, ನೆನಪು ಸವಿಯಾಗಿರಲಿ ಮುದ್ದು ರಮ, ಮೊರೆದ ಸಾಗರದಲ್ಲಿ ಅತ್ತ ಕಂಬನಿಯಲ್ಲಿ, ಮರಕು ಬಿಂಬದ ತೆರದಿ ಇದೆ ಲವಣದಂಶ. ಓಹೋ, ನಗೆಯ ಮೆರೆತಿರಬಹುದು ಅಶ್ರು ಮರೆಯಲು ಬಹುದೇ, ಹಳೆ ನೆನಪು ದನಿ ಉಪ್ಪು ಮುದ್ದು ರಮ, ನೆನಪೊಂದು ಹೂವಂತೆ ಸುಳಿದು ಕಂಪೆರೆಯುವುದು, ಬಾನಂತೆ ಜಲ ಸುರಿದು ತಂಪ ನೆರೆಯುವುದು, ನೇಹದಲ್ಲಿ ಮನೆ ಮಾಡಿ ಅದುವೆ ಆಸರೆ ತಾಣ. ಸ್ನೇಹಿತರು ನೆನಪಿಸ್ಕೋತಾರ ಶ್ರೀ ಶಿವಪ್ಪನವರು. ನೆನಪು ನೆಮ್ಮದಿ ಉಸಿರು ಮುದ್ದು ರಾಮ, ಎಂದೋ ಎಲ್ಲೋ ಯಾರೋ ಒಮ್ಮೆ ಹಾಡಿದರಾಗ, ಮಾಸದುಳಿಯುವುದು ಮನದಿ ಅಚ್ಚೊತ್ತಿದಂತೆ, ಅರಾಗ ಸೌಂದರ್ಯ ಸಾಗರದ ಸಂಭ್ರಮವು, ನೆನಪು ಸಂತಸ ಕುಡಿಯೋ ಮುದ್ದು ರಾಮ. ಯಾವ ಸುಮಧುರ ನೆನಪು ಹೊರದಬ್ಬಿ ತಲ್ಲಣದ ತಂಗಾಳಿ ಬೀಸುವುದು ಅದೇ ಭಾವ ಮೈತ್ರಿ, ನೇಹದೊಂದೊಂದ ಅಂಶದಲ್ಲಿ ಸಾಗರದ ಶಾಂತಿ ಇದೆ, ನೆನಪು ಕುಸುಮಾಂಜಲಿಯೋ ಮುದ್ದು ರಮ. ಯಾರೋ ನೆನೆವರೋ ಎಲ್ಲೋ ಆ ಮಧುರ ನಿಮಿಷಗಳ, ನೀಯೊಂದು ಎದೆ ತೆರೆದ ಮುದದ ಭಾವಗಳ, ಸಾಕು ಜೀವಕ್ಕೆ ಇಂಥ ಒಂದೇ ಸುಖದ ಸ್ಪರ್ಶ, ಸುಖರಸ ಸ್ಪರ್ಶ, ಮಿಂಚು ಗೊಂಚಲವೋ ಮುದ್ದು ರಾಮ. ಮುಂದಿನ ಚೌಪದಿ ನೋಡಿ ಎಷ್ಟು ಅದ್ಭುತವಾಗಿದೆ. ಯಾರೋ ಜೋಗುಳ ಹಾಡಿ ನಿದ್ದೆ ತಂದರು ನಿನಗೆ, ಆಹಾ, ಹಾಲು ಗನ್ನೆಯ ನೋಡಿ ಸುಖಿಸಿದರು ತಾವೇ, ಮುತ್ತನ್ನಿತ್ತರು ತಾಯಿ ಅಕ್ಕ ತಂಗಿಯರೆಲ್ಲರೂ, ಆರೈಕೆ ಮಾಡಿದರು ತಲೆಬಾಚಿ ಸಿಂಗರಿಸಿ, ಏನಾದರವರೆಲ್ಲ ಮುದ್ದು ರಾಮ. ಮುಂದೆ ನಡೆದವರೊಮ್ಮೆ ಹಿಂದೆ ನೋಡಲಿಬೇಕು, ನೆನಪ ಬುತ್ತಿಯ ಹೊರದೆ ಯಾವ ಬದುಕಿದೆಯೋ, ಇಷ್ಟಾಗಿ ಕೊನೆಗೊಮ್ಮೆ ಕರಗಿ ನಿಲ್ಲುವುದು ನೆನಪು, ಶ್ವಾನ ಜೊತೆಗಿದ್ದೀತು ಮುದ್ದು ರಾಮ. ನಾಯಿಯ ನಂಬಿಕೆಯನ್ನು ನೆನಪಿಸ್ಕೊತಾರಿಲ್ಲಿ. ಭದ್ರಕೋಟೆಯ ನುಗ್ಗಿ ಕದವ ತೆರೆಯುವ ತೆರದಿ ಕಲಕಿ ಬಿಡುವುದು ನೆನಪು ಮನದ ನೆಮ್ಮದಿಯ. ಎಷ್ಟೋ ಒಂದು ಕೆಟ್ಟ ನೆನಪುಗಳು, ದುಃಖದ ನೆನಪುಗಳು, ಆ ಭಾವದ ಗುಂಗಿನಲ್ಲಿ ತಾಳಲಾಗದನು, ಮನಬಳಲಿ ನೂರು ಹೊರೆ ಮುದ್ದು ರಾಮ. ಎಲ್ಲೋ ಏಕೋ ಯಾರು ನಿನ್ನ ನೆನೆವರು ಒಮ್ಮೆ, ಓಹೋ, ಎಲ್ಲೋ ಏಕೋ ಯಾರು ನಿನ್ನ ನೆನೆವರು ಒಮ್ಮೆ, ಆ ಸುಖದ ತಂಗಾಳಿ ಬೀಸುವುದು ಇತ್ತ, ಆ ಎಲ್ಲರ ತಂಪಿನಲ್ಲಿ ನವಲೋಕ ನಿರ್ಮಾಣ ಇದೆ ಸತ್ವ ನೆನಪಿನಲೇ ಮುದ್ದು ರಾಮ. ನಮಗೆ ಬೆಕ್ಕಳಿಕೆ ಬರ್ತಾವೆ, ಆವಾಗ ಯಾರೋ ನೆನೆಸ್ಲಿಕ್ಕತ್ತಾರಂತ ಹೇಳ್ತೇವಲ್ಲ, ಅದನ್ನು ರೂಪಿಸುವಂಥ ಒಂದು ಚೌಪದಿದು. ಅವ್ರು ನೆನಪಿಸಿ ಯಾರೋ ಒಂದು ಬಿಟ್ಟರೆ ಸಾಕು, ಅದು ಬೆಕ್ಕಳಿಕೆ ನಿಂತು ಹೋಗ್ತದಂತ. ಸವಿ ನೆನಪು ತಂಗಾಳಿ ಸಂಪೆಗೆಯ ನರುಗೆಂಪು, ಬಾಂದಳದ ತಾರೆಗಳ ಮಿನುಗು ಸೌಂದರ್ಯ, ಭಾವ ಚಲುವಿನ ನೋಟ ಪ್ರೀತಿ ಮಾರ್ದನಿರಾಗ, ನೆನಪೊಂದು ಶಶಿಕಿರಣ ಮುದ್ದು ರಾಮ. ನಿನ್ನ ಜೊತೆ ನಡೆದಾಡಿ ಮಾತಾಡಿ ನಲಿದವರು, ನೊಂದೆದೆಗೆ ಸಾಂತ್ವನವ ಸುಧೆಯ ನೆರೆದವರು, ಎತ್ತ ಹೋದರು ಎಂದು ಓಹೋ ಮಣ್ಣಾದರೇನಿವರು, ನೆನಪು ಕಂಬನಿ ಭಾರ ಮುದ್ದು ರಾಮ. ಯಮುನೆ ಕರೆ ಕುಂಜದಲ್ಲಿ ಮುರಳಿ ಮೋಹಿತೆ ರಾಧೆ, ನೆನೆದೊಡನೆ ಮನದಲ್ಲಿ ಚಿತ್ರ ಮೂಡುವುದೋ, ಕೇಶವನ ಸವಿ ನೆನಪೆ ಗೋಕುಲದ ಆನಂದ, ನೆನಪು ಗೊಂಚಲ ಚಲವು ಮುದ್ದು ರಾಮ. ಈ ಪ್ರಕರಣದ ಕೊನೆಯ ಚೌಪದಿ. ನೆಲಬಾನ ಬೆಸೆಯಲಿಕೆ ಮುಗಿಲೊಂದು ಸಾಧನವು, ನೆಲೆಬಾನ ಬಸಲಿ ಬೆಸೆಯಲಿಕೆ ಮುಗಿಲೊಂದು ಸಾಧನವ,
ಮನವ ಅರಿಯಲಕ್ಕೆ ನೆನಪೆ ಪ್ರೇರಕವೋ. ಓಹೋ ಬೀಜ ಹಣ್ಣಾಗಲಿಕ್ಕೆ ತಿರೆ ನೆರವು ಕಾರಣವೋ. ಸಂಬಂಧ ಚಿನ್ಮಯವೋ ಮುದ್ದು ರಾಮ, ಚಿನ್ಮಯವೋ ಸಂಬಂಧ ಚಿನ್ಮಯವೋ ಮುದ್ದು ರಾಮ. ಮತ್ತೆ ನಾಳೆ ಮುದ್ದು ರಾಮ, ಮತ್ತೆ ಮುಂದಿನ ಪ್ರಕರಣ. ನಮಸ್ಕಾರ.